ಸ್ನೇಹಿತರೆ, ನಿಮಗೆಲ್ಲ ಮತ್ತೊಮ್ಮೆ ಅದ್ಭುತವಾದಂಥ ಕೆಂಪು ಮಣ್ಣಿನ ಭೂಮಿಗೆ ಸುಸ್ವಾಗತ. ಇದು ನಿಮ್ಮ ನೆಚ್ಚಿನ ಸುರಭಿ ಪ್ರಾಪರ್ಟೀಸ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಮಣ್ಣು ಅಂದರೆ ಪ್ರತಿಯೊಬ್ಬರು ಕೂಡ ಇದೇ ಥರದ ಮಣ್ಣಿನ ಭೂಮಿನ ಪರ್ಚೇಸ್ ಮಾಡ್ಕೊಬೇಕು ಅಂತ ತುಂಬ ಕನಸಿರುತ್ತೆ. ಅದೇ ಥರದ ಮಣ್ಣು ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿದೆ, ಒಳ್ಳೆ ನೀರು ಸಿಗುತ್ತೆ. ಮತ್ತು ಮೈನ್ ರೋಡಿಂದ 1-1.5 ಕಿಲೋಮೀಟ್ರು ನಿಮಗೆ ಮಣ್ ರೋಡ್ ಆಗುತ್ತೆ. ಅದು ಕೂಡ ಆರಾಮಾಗಿ ನಾವು ರೀಚ್ ಆಗುವಂಥ ರಸ್ತೆ ಇದೆ. ಎಂತಹ ಮಳೆ ಬಂದರೂ ಕೂಡ ಆರಾಮಾಗಿ ರೀಚ್ ಆಗ್ಬೋದು. ಜಾರೋ ಮಣ್ಣಲ್ಲ ಇದು, ಒಳ್ಳೆ ಗಟ್ಟಿಯಾದಂಥ ಮಣ್ಣು. ಪ್ರತಿಯೊಂದು ಬೆಳೆನೂ ಕೂಡ ಅದ್ಭುತವಾಗಿ ಇಳುವರಿ ಕೊಡುವಂಥ ಮಣ್ಣು ಸ್ನೇಹಿತರೆ. ಈಗ ಇದು ಖಾಲಿ ಇರೋದರಿಂದ ನೀವು ಇಮಿಡಿಯೇಟಾಗಿ ಪರ್ಚೇಸ್ ಮಾಡಿಕೊಂಡು ನಿಮ್ಮ ಒಂದು ಕನಸಿನ ತೋಟವನ್ನು ಇಲ್ಲಿ ನೀವು ಮಾಡಬಹುದು. ಅಡಿಕೆ, ಮಾವು, ತೆಂಗು, ಎಲ್ಲ ರೀತಿಯ ಹಣ್ಣಿನ ಸಸಿಗಳು, ಸಿರಿಧಾನ್ಯಗಳು ಮತ್ತು ವಾಣಿಜ್ಯ ಮರಗಳಾದ ಟೀಕ್, ಸಿಲ್ವರು, ಮಹಾಗನಿ, ಅಗರ್ವುಡ್ಡು, ಸಿಲ್ವರು, ಎಲ್ಲ ಥರದ ಮರಗಳನ್ನು ನಾವಿಲ್ಲಿ ಬೆಳೆ ಮಾಡಬಹುದು. ಒಂದು 3-4 ವರ್ಷದಲ್ಲಿ ಸೂಪರ್ ಆದಂಥ ತೋಟ ಕ್ರಿಯೇಟ್ ಆಗೋಗುತ್ತೆ ಸ್ನೇಹಿತರೆ. ಮತ್ತು ವಾಯುಮಾಲಿನ್ಯ ಮುಕ್ತ ಪ್ರದೇಶದಲ್ಲಿ ಸುಂದರವಾದಂಥ ಜಾಗದಲ್ಲಿ ಒಂದು ಫಾರ್ಮ್ ಹೌಸ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಅದಕ್ಕೂ ಕೂಡ ಇದು ತುಂಬ ಅತ್ಯಂತ ಸೂಕ್ತವಾಗಿದೆ, ತುಂಬ ಚೆನ್ನಾಗಿದೆ. ಇಮ್ಮಿಡಿಯೇಟಾಗಿ ಬಂದುಬಿಡಿ ಸ್ನೇಹಿತರೆ, ನೋಡಿ ನಿಮಗೇನಾದರೂ ಹಿಡಿಸಿದ್ರೆ ಇಮ್ಮಿಡಿಯೇಟಾಗಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆಂದರೆ ರೇಟ್ಗಳು ಇನ್ನೂ ಮುಂದೆ ಜಾಸ್ತಿ ಆಗ್ತಾಯಿದೆ. ಇದು ಈಗ ನಿಮಗೆ ಒಂದು ಒಳ್ಳೆ ಪ್ರೈಸ್ಗೆ ಸಿಗುತ್ತೆ ಸ್ನೇಹಿತರೆ. ಫ್ಲಾಟ್ ಆಗಿದೆ, ನೀಟಾಗಿದೆ. ಒಮ್ಮೆ ನಾವು ಉಳುಮೆ ಮಾಡಿ ಇಮ್ಮಿಡಿಯೇಟಾಗಿ ವ್ಯವಸಾಯ ಶುರು ಮಾಡ್ಕೊಬೋದು. ಸ್ವಾಭಾವಿಕವಾಗಿ ಮತ್ತು ಸಾವಯವ ಕೃಷಿಗೆ ಹೇಳಿ ಮಾಡಿಸಿದಂಥ ಜಾಗ ಸಖತ್ತಾಗಿದೆ, ನೀಟಾಗಿದೆ, ಹಸಿರಿನಿಂದ ಕೂಡಿರುವ ವಾತಾವರಣದಲ್ಲಿದೆ ಸ್ನೇಹಿತರೆ. ನೋಡಿ, ಪಕ್ಕದ ರೈತರೆಲ್ಲ ಬೆಳೆ ಮಾಡ್ತಾಯಿದ್ದಾರೆ. ಹಿಂದೆ ಅದರ ಪಕ್ಕದಲ್ಲಿ ಇನ್ನೂ ಮುಂದೆ ತೋಟ ಇದೆ, ತೆಂಗಿನ ತೋಟ ಇದೆ, ಡ್ರ್ಯಾಗನ್ ಫ್ರೂಟ್ಸು, ಅವಕಡೋ, ಸ್ಟ್ರಾಬೆರಿ, ಕಿವಿ ಫ್ರೂಟ್ಸ್, ಚಿಕ್ಕು ಫ್ರೂಟ್ಸ್, ಹಲಸಿನ ಹಣ್ಣಿನ ಮರಗಳು, ನೇರಳೆ ಹಣ್ಣು ಎಲ್ಲನೂ ಕೂಡ ನಾವಿಲ್ಲಿ ಬೆಳೆ ಮಾಡಬಹುದು ಸ್ನೇಹಿತರೆ, ಬೆಳಿಬಹುದು. ಒಳ್ಳೆ ಬೆಲೆ ಕೂಡ ಸಿಗುತ್ತೆ ಅದಕ್ಕೆ. ನೀವು ಇದನ್ನು ಪರ್ಚೇಸ್ ಮಾಡಿ ಫೆನ್ಸಿಂಗ್ ಮಾಡಿ ಸಾಕು ಸ್ನೇಹಿತರೆ. ಈಗ ಏನು ನೀವು ಕೊಡ್ತೀರೋ ಅದಕ್ಕಿಂತ ರೇಟು ಮುಂದೆ ಹೋಗುತ್ತೆ, ಒಳ್ಳೆ ಬೆಲೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇನ್ವೆಸ್ಟ್ಮೆಂಟ್ಗೂ ಕೂಡ ಸೂಪರ್ ಆದಂಥ ಜಾಗ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಬ್ರಹ್ಮಣ್ಯ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸುರಭಿ ಪ್ರಾಪರ್ಟೀಸ್. ದಿಸ್ ಇಸ್ ಪ್ಯೂರ್ಲಿ ರೆಡ್ ಸಾಯಿಲ್, excellent property friends, and good water source, good road approach, approximately 140 kilometers from Bangalore, and just 1.5 kilometer mud road friends, and lush greenery, superb water source, good water source available in this area, and suitable for organic and natural farming. You can cultivate here multiple crops, grains, herbs and millets, and also commercial trees and commercial crops like banana, turmeric, maize, corns and all other crops we can cultivate here. And even we can cultivate flowers friends, flowers also suitable for dairy farming, polyhouses and nursery. We can cultivate here friends. And also we can cultivate
areca nuts, mangoes, coconut, all other fruit trees and fruit saplings. Very good road approach and general property friends, clear titles. We can go immediate registration and we can build a dream farmhouse in the middle of amazing nature friends, amazing green nature, greenery nature. Please visit as soon as possible and please subscribe Surabhi Properties. Call for more information 95 3835 6699. Thank you very much friends. I'm your Subramanya. Namaste.